ಕರುಣೆಯ ಕರುನಾಡು, ಮಹಾರಥಿಗಳು ಜನಿಸಿದ ಬೀಡು, ರಾಜಾದಿ ರಾಜರ ಅರ್ಪಿಸಿದ ಬೀಡು, ಗಂಡು ಭೂಮಿಗೆ ಕೆಚ್ಚೆದೆಯ ಕಲಿಗಳ ನೀಡಿದ ಬೀಡು. ಕರುನಾಡಿನ ಕೀರ್ತಿಯ ಎಲ್ಲೆಡೆ ಪಸರಿಸಿದ ಕದಂಬರ ನಾಡಿದು, ಮದವೇರಿದ ಮದ ಒಡಗಿಸಿದ ಮದಕರಿ ನಾಯಕರ ನಾಡಿದು. ತಾಯಿ ನಾಡಿಗೆ ಜೀವ ಲೆಕ್ಕಿಸದೆ ಒಂಟಿ ಸಲಗದಂತೆ ಕಾದಾಡಿ ಕನ್ನಡಿಗರ ನಾಡಿಯಲ್ಲಿ ಅಮರರಾದ ಸಂಗೊಳ್ಳಿ ರಾಯಣ್ಣರ ನಾಡಿದು. ಯುದ್ಧ ಕೌಶಲ್ಯದಿಂದ ಮೈ ಮನಗಳ ಪುಳಕಿತರನ್ನಾಗಿಸಿದ ಇಮ್ಮಡಿ ಪುಲಕೇಶಿಯರ ನಾಡಿದು. ಹೊಯ್ಸಳ ಚಾಲುಕ್ಯ ರಾಷ್ಟ್ರಕೂಟರ ನೆಚ್ಚಿನ ಕರುನಾಡು ಇದು. ರಾಯ ಕೃಷ್ಣದೇವರಾಯರ ನಾಡಿದು. ಕವಿ ಕೋಗಿಲೆಗಳ ತವರೂರಿದು, ನಾಟ್ಯಕಲೆಯ ನಾದ ಅಂತರಂಗವಿದು, ಮಹಾನ್ ಯೋಗಿಗಳ ತೀರ್ಥ ಸ್ಥಳವಿದು, ದೇಗುಲಗಳ ಮಹಾಪೂರವೇ ಇದು. ವಾಸ್ತುಕಲೆ ಶಿಲ್ಪಕಲೆಯ ನಾದ ಅಂತರಂಗವಿದು, ನೇಗಿಲ ಯೋಗಿಯ ನರನಾಡಿ ಇದು. ಹೊಟ್ಟೆ ಉಣ್ಣಾಗುವಂತೆ ಬಿಟ್ಟು ಬಿಡದೆ ನಗಿಸಿದ ಮಹಾನ್ ಚಾಣಕ್ಯ ತೆನಲಿ ರಾಮಕೃಷ್ಣರಿಗೆ ಆಶ್ರಯವಿತ್ತ ಈ ನಾಡು, ವೀರಾದಿ ವೀರ ವನಿತೆಯರ ಕಂಡ ಪುಣ್ಯ ಬೀಡು. ರಾಮಭಕ್ತ ಅಂಜನಿ ಪುತ್ರ ಜನಿಸಿದ ಈ ನಾಡು, ಕಾವೇರಿ ಉದಿಸಿದ ಪುಣ್ಯ ಬೀಡು. ಜನಪದ ಸಾಹಿತ್ಯದಿಂದ ಜನತೆಯ ಅಂತರಂಗ ಸ್ಪರ್ಶಿಸಿದ ನಾಡಿದು. ರಾಮಾಯಣ ದರ್ಶನಂ ಉಣಬಡಿಸಿದ ನಾಡಿದು, ನಾಲ್ಕು ತಂತಿ ಮೀರಿದ ನಾಡಿದು. ಕವಿತೆ ಕಗ್ಗಗಳಿಂದ ಕಿವಿಗಳ ಇಂಪಾಗಿಸಿದ ನಾಡಿದು, ಕಾರಂತರ ಕಾದಂಬರಿಗಳ ತುಂಬಿಕೊಂಡ ನಾಡಿದು. ಸಕ್ಕರೆಯ ಈ ಕರುನಾಡು, ಸಳಗಗಳಿಗೂ ನೆಚ್ಚಿನ ಬೀಡು. ಈ ಕಲ್ಪತರ ನಾಡು, ಹೆಬ್ಬುಳಿಗಳ ಪಳಗಿಸಿದ ಬೀಡು. ಭತ್ತ ಬೆಳೆಯುವ ಈ ನಾಡು, ಅಕ್ಕಿ ಪಕ್ಷಿಗಳ ಸೆಳೆಯುವ ಬೀಡು. ರೇಷ್ಮೆ ಉಡುಗೆಗಳ ಮೆಚ್ಚುವ ರಸಿಕರಿಗೆ ನೆಚ್ಚಿನ ಈ ನಾಡು, ಚಹಾ ಪ್ರಿಯರಿಗೂ ಪ್ರಿಯವಾದ ಬೀಡು.